ಹಾಯ್ ಹಲೋ ನಮಸ್ತೆ, ಝೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹುನಿರೀಕ್ಷೆಯ ಸಿನಿಮಾ ಕಿರಿಕ್ ಶಂಕರ ಸಿನಿಮಾದ ಟೀಸರ್ ಇವತ್ತು ಫೈನಲಿ ರಿಲೀಸ್ ಆಗಿದೆ. ನನ್ನ ಜೊತೆ ಲೂಸ್ ಮಾಡಿದವರು ಯೋಗಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಅದು ಹಂಗೆ ಬಂದ್ಬಿಡುತ್ತೆ ಸರ್, ಲೂಸ್ ಮಾಡ ಲೂಸ್ ಮಾಡ ಅಂತ ಯೋಗಿ ಅಂತ ಬರೋದೇ ಇಲ್ಲ. ಸರ್ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ಥ್ಯಾಂಕ್ ಯು. ಸರ್, ಟೀಸರ್ ಗಮನಿಸಿದೆ, ತುಂಬ ಚೆನ್ನಾಗಿದೆ, ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಟೀಸರು. ಸೊ ಈ ಸಿನಿಮಾದ ಬಗ್ಗೆ ಹೇಳೋದಾದರೆ, ಕಿರಿಕ್ ಶಂಕರ ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಕಮರ್ಷಿಯಲ್ ಆಗಿ ಏನೇನು ಬೇಕು ಸಿನಿಮಾಗೆ, ಫೈಟ್, ಆ್ಯಕ್ಷನ್ಸ್, ಸಾಂಗ್ಸು, ಡಾನ್ಸು, ಪ್ರತಿಯೊಂದು ಇದೆ ಈ ಸಿನಿಮಾದಲ್ಲಿ. ಏನೋ ಒಂದು ಸ್ಟ್ರಾಂಗ್ ಕಂಟೆಂಟ್ ಇದೆ. ಸೊ ನಮಗೆ ಇವಾಗ ತುಂಬ ಕೇರ್ಲೆಸ್ ಆಗಿರುವಂಥ ಒಂದು 4-5 ಜನ ಹುಡುಗರು, ಅವ್ರ ಲೈಫಲ್ಲಿ ಸಡನ್ನಾಗಿ ಒಂದು ಚೇಂಜಸ್ ಆಗೋಕ್ಕೆ ಶುರು ಆಗುತ್ತೆ, ಸ್ವಲ್ಪ ಸೀರಿಯಸ್ ಆಗ್ತಾರೆ. ಸೊ ಆ ಒಂದು ಬದಲಾವಣೆ ಯಾವ ರೀತಿ ಆಗುತ್ತೆ, ಆ್ಯಂಡ್ ಒಂದು ಪಾಯಿಂಟಲ್ಲಿ ಸೊ ಒಂದು ವಿಷಯಕ್ಕೋಸ್ಕರ ಫೈಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಆ ವಿಷಯ ಅದು ಅವ್ರಿಗೆ ಸಿಗುತ್ತಾ ಇಲ್ವಾ, ಸೊ ಅದ್ರ ಮೇಲೆ ಹೋಗುವಂಥ ಒಂದು ಸಿನಿಮಾ, ತುಂಬ ಚೆನ್ನಾಗಿದೆ. ಮನೇಲೂ ಕಿರಿಕ್ ಮಾಡ್ತೀರಾ ಸರ್? ಮಾಮೂಲಿ ಅಲ್ವಾ, ಅದು ಕಿರಿಕ್ ಮಾಡಲೇಬೇಕು. ಸೊ ಈ ಸಿನಿಮಾದಲ್ಲಿ ಟೀಸರ್ ಗಮನಿಸಿದಂಗೆ ಹಂಗೆ ಏನಾದರೂ ಜಾಸ್ತಿ ಇದೆಯಾ ಅಥವಾ ನಾರ್ಮಲ್ ಆಗಿರುತ್ತೆ? ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ, ಲೈಟಾಗೆ ಈ ಸಣ್ಣ ಪುಟ್ಟ ತಾರಟೆಗಳು, ಮಾತಲ್ಲಿತ್ತ ಚೇಷ್ಟೆ, ಇವೆಲ್ಲ ಮಾಮೂಲಿ. ಸೊ ಯೋಗಿ ಅಂದರೆ ಬೇಸಿಕಲಿ ಎಲ್ರಿಗೂ ಗೊತ್ತು. ಸೋಷಿಯಲ್ ಮೀಡಿಯಾ ಗಮನಿಸ್ತಾ ಇರ್ತೀನಿ, ನಿಮ್ಮ ಮಗಳ ಕಿರಿಕೆ ಜಾಸ್ತಿ ಇದೆಯಾ ಅಂತ ಮನೆಯಲ್ಲಿ? ಈಗ ಸಹ ಈಗ ಅವಳದೇ ಜಾಸ್ತಿ, ಮಗಳದೇನೆ. ಸೊ ಇವಾಗ ಏನಾದ್ರು ಮಾತಾಡಿದ್ರೆ ಆವಾಜ್ ಆಗ್ತಾಳೆ, ಸೊ ಬೈಸ್ಕೊಂಡು ಸುಮ್ಮನೆ ಆಗ್ಬೇಕಷ್ಟೇ. ಯಾವ ರೀತಿ ಆವಾಜ್ ಆಗ್ತಾರೆ ಅಂತ ಹೇಳಿ? ಅದೇ ಅವ್ರ ಭಾಷೆನ ಇನ್ನೂ ಕರೆಕ್ಟಾಗಿ ಮಾತು ಬರಲ್ಲ. ಸೊ ಅವ್ರದ್ದೇ ಒಂದು ಲ್ಯಾಂಗ್ವೇಜ್ ಇರುತ್ತಲ್ಲ, ಸೊ ಅದರಲ್ಲಿ ಅಂತ ಕಂಟಿನ್ಯೂಸ್ ಆಗಿ ಬೈತಾ ಇರ್ತಾಳೆ, ಕೋಪ ಬರುತ್ತೆ, ಕೋಪಿಸ್ಕೋತಾಳೆ, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅಪ್ಪ ಆದ್ಮೇಲೆ ಹೇಗಿದೆ ಅಂತ ಯಾವ ರೀತಿ ಹೇಳ್ಬೋದು ಆ ಫೀಲನ್ನು ಅಂತ ಹೇಳಿ? ಸಿ, ಇದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಆ ಫೀಲಿಂಗ್, ಔಟ್ ಆಫ್ ದ ವರ್ಲ್ಡ್ ಫೀಲಿಂಗ್. ಅದು ತುಂಬಾ ಖುಷಿ ಇರುತ್ತೆ. ನಮಗೇನೇ ಸ್ಟ್ರೆಸ್ ಇದ್ರೂ ವಾಪಸ್ ಮನೆಗೆ ಹೋಗಿ ಮಗು ಮುಖ ನೋಡಿದ ತಕ್ಷಣವೇ ಅದೊಂದು ಎಲ್ಲ ಮರೆತು ಹೋಗ್ತೀವಿ. ಸೊ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ಹೇಳಿದ್ರೆ ಅದಷ್ಟೊಂದು ಗೊತ್ತಾಗಲ್ಲ. ಓಕೆ, ಕಿರಿಕ್ ಶಂಕರ ಈ ಕಥೆನ ನೀವು ಯಾಕೆ ಒಪ್ಕೊಂಡ್ರಿ ಅಂತ ಹೇಳಿ? ಮೈನ್ ರೀಸನ್ ಕುಮಾರಣ್ಣ, ಅವರ ಒಂದು ಬ್ಯಾನರು. ಸೊ ಅದೊಂದಾಯಿತು, ಮತ್ತು ಅನಂತ್ ಸರ್ ನಮ್ಮ ಡೈರೆಕ್ಟರು, ಸೊ ಎಲ್ಲ ಒಂದು ಒಳ್ಳೆ ಟೀಮ್ ಇತ್ತು. ಸೊ ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಸೊ ಹಾಗಾಗಿ ಸಿನಿಮಾ ಮಾಡಿದ್ವಿ. ಹಂಗೆ 27ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮದೇ ಸ್ಟೈಲಲ್ಲಿ ಅಭಿಮಾನಿಗಳಿಗೆ ಹೇಳೋದಾದ್ರೆ, ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ? ಏನಿಲ್ಲ, ಯಾವಾಗಲೂ ಒಂದೇ ಕೇಳೋದು, ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ, ಆ್ಯಂಡ್ ಇಷ್ಟು ವರ್ಷ ನನ್ನನ್ನು ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ, ಆ್ಯಂಡ್ ಈ ಸಿನಿಮಾಗೂ ಕೂಡ ಸಪೋರ್ಟ್ ಮಾಡಿ. 27ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ, ಥಿಯೇಟ್ರಿಗೆ ಬನ್ನಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು. KGF ಸಿನಿಮಾ ನೋಡಿದ್ರೆ ಸರ್? ನೋಡಿದೆ. ಹೇಗಿತ್ತು ಅದ್ರ ಬಗ್ಗೆ ಹೇಳೋದಾದ್ರೆ? ಸಿ, ಇಂಪ್ರೂವ್ಡ್ ಸಿನಿಮಾ. ಸೊ ನಾವೆಷ್ಟು ಹೇಳಿದ್ರು ಅದ್ರ ಬಗ್ಗೆ ಇವಾಗ ಕಮ್ಮಿನೇ ಅನಿಸುತ್ತೆ. ಬಿಕಾಸ್ ಇಡೀ ಇಂಡಿಯಾನೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಸುದ್ದಿ ಆಗಿರೋ ಒಂದು ವಿಷಯ KGF 2 ಸಿನಿಮಾ. ಆ್ಯಂಡ್ ಅದು ನಾನು ಕನ್ನಡ ಇಂಡಸ್ಟ್ರಿಯವನು ಅಂತ ಹೇಳ್ಕೊಳಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಯಶ್ಗೆ, ಸಿ, ಅವನು ಮುಂಚೆ ನಾನು ತುಂಬಾ ಕನಸು ಕಾಣ್ತಿದ್ದ ಅವನು. ಸೊ ಅವನಿಗೇನು ಬೇಕು ನೀಟಾಗಿ ಒಂದು ಮಾಡ್ಕೊತಾ ಇದ್ದಾನೆ. ಆ್ಯಂಡ್ ಸೆಟ್ ಅಷ್ಟೇ, ಅದು ಇಲ್ಲ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಬ್ಯುಸಿ ಇರ್ತಾನೆ, ಓಡಾಡ್ತಿರ್ತಾನಲ್ಲ. ಸೊ ಸುಮಾರು ನಾನು ಮೋಸ್ಟ್ಲಿ ಮೀಟ್ ಮಾಡಿದ್ದು ನನ್ನ ಮದುವೆಯಲ್ಲೇ ಲಾಸ್ಟ್. ಸೊ ಅದಾದಮೇಲೆ ಸಿಕ್ಕಿಲ್ಲ. ಹಾಂ ಹಾಂ. ಆ್ಯಂಡ್ ಒಂದು ಒಳ್ಳೆ ಟೀಮ್ ಅದು, ಸಿನಿಮಾ ಪ್ರಶಾಂತ್ ಅವರು, ಪ್ರೊಡಕ್ಷನ್ನು ಯಶು, ಮ್ಯೂಸಿಕ್ ಡೈರೆಕ್ಟರು, ಎಡಿಟರು, ಪ್ರತಿಯೊಬ್ಬರದ್ದು ಎಫರ್ಟ್ ಹಂಗಿದೆ ಅದರಲ್ಲಿ. ಸೊ ಹಂಗಾಗಿ ಅಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದಾಗ 100% ಸಕ್ಸಸ್ ಆಗೇ ಆಗುತ್ತೆ ಅನ್ನೋ ಒಂದು ದೊಡ್ಡ ನಂಬಿಕೆ ಬಂತು ಇವಾಗ ಎಲ್ರಿಗೂ. ಸೊ ಅದು KGF 2 ಇಂದ. ಕಿರಿಕ್ ಶಂಕರ ಬಿಟ್ಟರೆ ಬೇರೆ ಯಾವ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದೀರಾ ಅಂತ ಹೇಳಿ? ಈಗ ನೆಕ್ಸ್ಟ್ ನಾನು ಅದು ಮತ್ತು ಸರೋಜ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗಬೇಕು, ಅದು ರೆಡಿ ಇದೆ. ಹೆಡ್ ಬುಷ್ ಮುಗಿಸಿದ್ದೀನಿ, ಲಂಕಾಸುರ ಮುಗಿಸಿದ್ದೀನಿ. ಸೊ ಈಗ ಪರಿಮಳ ಲಾಡ್ಜ್ ಸ್ಟಾರ್ಟ್ ಮಾಡಬೇಕು ಶೂಟಿಂಗು, ಅದಾದಮೇಲೆ ಕಂಸ ಅಂತ ಒಂದು ಮಾಡ್ತಾ ಇದ್ದೀನಿ. ಸೊ ನಡೀತಾ ಇದೆ ಲೈನ್ ಅಪ್ಸ್ ಇದೆ. ಹೆಡ್ ವಾಷ್ ಕಂಪ್ಲೀಟ್ ಆಯಿತು ಸಿನಿಮಾ, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ. ಅಂದರೆ ನೆಕ್ಸ್ಟ್ ಲೆವೆಲ್, 100% ನೆಕ್ಸ್ಟ್ ಲೆವೆಲ್ ಆಗುತ್ತೆ ಸಿನಿಮಾ. ನಾನು ಅದನ್ನು ರಿಯಾಕ್ಟ್ ಮಾಡೋಕ್ಕಾಗಲ್ಲ, ಬಿಕಾಸ್ ಅಗ್ನಿ ಸರ್ ಇದ್ದಾರೆ, ಧನಂಜಯ ಪ್ರೊಡ್ಯೂಸ್ ಮಾಡ್ತೇನೆ. ಸೊ ನನ್ನ ಕೆಲಸ ಆ್ಯಕ್ಟಿಂಗ್ ಮಾಡೋದಷ್ಟೇ ಮಾಡಿದ್ದೀನಿ, ಗೊತ್ತಿಲ್ಲ ಅದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ. ಅದು ಇದಾರೆ ಹ್ಯಾಂಡಲ್ ಮಾಡೋಕ್ಕೆ ಇದ್ದಾರೆ ಅಲ್ಲಿ ದೊಡ್ಡ ದೊಡ್ಡವರೆಲ್ಲ, ಸೊ ಅವರೇ ಮಾತಾಡ್ಕೋತಾರೆ. ಓಕೆ ಸರ್, ದಯವಿಟ್ಟು ನಮ್ಮ ಕಾಲ್ ಎಲ್ಲ ಪಿಕ್ ಮಾಡಿ ರೆಸ್ಪಾಂಡ್ ಮಾಡಿ. ಖಂಡಿತ ಖಂಡಿತ, ಹೋಪ್ ಇದೆ. ಕ್ಯಾಮ್ರಾ ಮುಂದೆ ಕೇಳ್ತಾ ಇದ್ದೀವಿ. ಸೊ ಒಂದು ಸ್ಪೆಷಲ್ ಇಂಟರ್ವ್ಯೂ ಪ್ಲಾನ್ ಮಾಡ್ಕೊಂಡಿದ್ದೀವಿ, ಕೊಡ್ತಾರೆ ಅಂತ ಹೋಪ್ ಇದೆ. ಫೈನಲಿ ಹೇಳೋದು ಡನ್, ಏನಿಲ್ಲ ಸಿನಿಮಾ ನೋಡಿ,
ಒಂದು ಇಷ್ಟಪಡೋವಂಥ ಒಂದು ಸಿನಿಮಾ, ತುಂಬಾ ತರಲೆ ತಲಾಟೆ ಇರೋ ಒಂದು ಸಿನಿಮಾ. ಸೊ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್ ಸರ್. ಎಸ್ ವೀಕ್ಷಕರೇ, ಇದು ಕಿರಿಕ್ ಶಂಕರ ಸಿನಿಮಾದ ಬಗ್ಗೆ ಲೂಸ್ ಮಾದ ಯೋಗಿ ಅವರ ಮಾತುಗಳು. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.